ಅಮ್ಮ, ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ, ಬನ್ನಿ ಊಟ ಮಾಡೋಣ. ತುಂಬಾ ಹೊತ್ತಾಯ್ತು, ಬನ್ನಿ ಊಟ ಮಾಡೋಣ. ನೋಡಮ್ಮ, ಮೊದಲು ನಿಮ್ಮ ಅಣ್ಣಂದಿರಿಗೆ ಊಟ ಬಡಿಸ್ಕೊಡಮ್ಮ, ಆಮೇಲೆ ನಾನು ನಿನ್ನ ತಾಯಿ ಬಂದು ಊಟ ಮಾಡ್ತೀವಿ. ಸರಿ ಅಪ್ಪ, ಅಣ್ಣ ಬನ್ನಿ. ನಡೆಯಮ್ಮ. ನೋಡ್ದಿಯೇನೆ ಸೀತಾ, ಆ ದೇವರು ನಮಗೆ ಕೊಟ್ಟಿರೋ ಸುಖ ಸಂತೋಷನ. ರಾಮ ಲಕ್ಷ್ಮಣರಂತ 2 ಗಂಡು ಮಕ್ಕಳನ್ನ ಕೊಟ್ಟ. ಈ ಮನೆಯ ಜ್ಯೋತಿ ಬೆಳಗೋದಕ್ಕೆ ಅಂತ ಮಹಾಲಕ್ಷ್ಮಿ ಅಂತ ಒಂದು ಹೆಣ್ಣು ಮಗಳನ್ನ ಕೊಟ್ಟ. ಅಲ್ಲದೆ ಈ ರಾಮೇಗೌಡನಿಗೆ ಸೀತಾ ಮಾತೆ ಅಂತ ನಿನ್ನನ್ನೇ ಕೊಟ್ಬಿಟ್ಟ. ಇನ್ನೇನ್ ಬೇಕೆ ಈ ರಾಮೇಗೌಡನ ಜೀವನದಲ್ಲಿ? ನನಗೊಂದು ಆಸೆ. ಅಲ್ಲ ರೀ, ವಯಸ್ಸಿಗೆ ಬಂದಿರೋ ಮಕ್ಕಳು ಮದ್ವೆಗೆ ವಯಸ್ಸಿಗೆ ಬಂದಿದ್ದಾರೆ, ಆ ಯೋಚನೆ ಬಿಟ್ಟಿದ್ದೀರಾ ಅಂತ ಕಾಣಿಸುತ್ತೆ. ಇನ್ನು ನಿಮ್ ಚೇಷ್ಟೆ ಬಿಡ್ಲಿಲ್ವಾ ಏನ್ರಿ? ವಯಸ್ಸಾಗಿದೆ ಮರ್ತು ಬಿಟ್ರಾ? ಈ ನನ್ನ ದೇಹಕ್ಕೆ ವಯಸ್ಸಾಗಿರ್ಬೋದೆ, ಆದ್ರೆ ನನ್ನ ಪ್ರೀತಿಗೆ ವಯಸ್ಸಾಗಿಲ್ಲ ಕಣೆ. ಹಾ ಸೀತಾ, ನಿನ್ನ ಮದುವೆಯಾಗಿ ಎಷ್ಟು ವರ್ಷಗಳಾಗಿರ್ಬೋದು? ರೀ 25 ವರ್ಷ ಆಗಿದೆ. ಸೀತಾ, ಹಾಗಾದ್ರೆ ಆ 25 ವರ್ಷಗಳ ಹಿಂದೆ ಒಂದು ಕ್ಷಣ ಹೋಗಿ ಬರೋಣವಾ? ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿನಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮಗವೇಕೋ ಕಾಣೆ ಹೂವಾಯಿತೀಗ. ಕತ್ತಲು ಎಲ್ಲೆಲ್ಲೂ ಮುತ್ತಲು ಭಯದಲ್ಲಿ ಹೂವಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು. ಜಾಣೆ ನುಡಿಗಳು ವೀಣೆ ಸ್ವರಗಳು, ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿನಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಆಸರೆಯೇನೊಂದು ಕಾಣದೆ ನಾನೊಂದು ಅಂದು ಓಡಿ ಬಂದೆ.
ಯಾರಿಲ್ಲ ಒಂಟಿ ಬಾಳಿನಲ್ಲಿ ದೇವತೆಯಂತೆ ನೀನು ನನ್ನಲ್ಲಿ ಬಂದೆ ಹೃದಯ ಅರಳಿತು ಮನಸ್ಸು ಕುಣಿಯಿತು ಈ ಸವಿ ಮಾತನು ಕೇಳಿ ಈ ಸವಿ ಮಾತನು ಕೇಳಿ ಬಂದೆಯ ಬಾಳಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ ಬಂದೆಯ ಬಾಳಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ಲಾ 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 ಲಾ. ಸ್ಟಾರ್ಟ್ ಮಾಡಿ. ಅಪ್ಪ ಅಮ್ಮ ಅಣ್ಣಂದ್ರ ಊಟ ಆಯ್ತು, ನಿಮ್ದು ಬನ್ನಿ ಊಟ ಮಾಡಂತ್ರೆ. ಮಾಡೋಣ ಅಮ್ಮ. ಅಶೋಕ್, ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆಯಪ್ಪ? ಚೆನ್ನಾಗಿ ನಡೀತಿದೆ ಅಪ್ಪಾಜಿ. ಆದಷ್ಟು ಬೇಗ ಓದ್ ಮುಗಿಸಿ ನಿಮ್ಮೊಂದಿಗೆ ಫ್ಯಾಕ್ಟ್ರಿ ವ್ಯವಹಾರ ನೋಡ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಒಳ್ಳೆ ತೀರ್ಮಾನ ಮಾಡಿದೆ ಮಗನೆ. ಈ ಅಕ್ಕರೆಯ ತಂಗಿ ಅಣ್ಣನ್ನ ಚೆನ್ನಾಗಿ ನೋಡ್ಕೊಂಡು ಇದುವರೆಗೂ ನಿಮ್ಮಪ್ಪ ಈ ಮನೆ ಆಸ್ತಿ ಗೌರವನ ಹೇಗೆ ಉಳಿಸ್ಕೊಂಡು ಬಂದಿದ್ದು ಅದೇ ರೀತಿ ನೀನು ಸಹ ಉಳಿಸ್ಕೊಂಡು ಹೋಗ್ಬೇಕು. ಖಂಡಿತಮ್ಮ. ಈ ಮನೆತನದ ಗೌರವ ತಂದೆ ಉಳಿಸಿ ಗಳಿಸಿರುವಂತ ಮರ್ಯಾದೆಗೆ ಕಳಂಕ ತರದೆ ಈ ಮುದ್ದಿನ ತಂಗಿಯ ಬಾಳಿಗೆ ಆಸರಿಯಾಗಿ ಅಕ್ಕರೆಯ ಅಣ್ಣನ ಪಾಲಿಗೆ ಪ್ರೀತಿಯ ತಮ್ಮನಾಗಿ ಬಾಳುತ್ತೇನೆ. ಅಮ್ಮ, ಆದಷ್ಟು ಬೇಗ ಆನಂದನಿಗೆ ಮದುವೆ ಮಾಡಿಬಿಟ್ರೆ? ಅಮ್ಮ, ಈ ನನ್ನ ಪ್ರೀತಿ ತಮ್ಮ ಮಾತು ಯಾಕೆ ಗೊತ್ತಮ್ಮ? ಆದಷ್ಟು ಬೇಗ ನನ್ನ ರೂಟು ಕ್ಲಿಯರ್ ಆದ್ರೆ ಇವನ್ ರೂಟು ಸರಿ ಹೋಗುತ್ತೆ ಅಂತ. ಏಯ್ ಬಿಡ್ರ, ಮೊದ್ಲು ನಿಮ್ ತಂಗಿ ಮದ್ವೆ, ಆಮೇಲೆ ನಿಮ್ಮಿಬ್ಬರು ಮದ್ವೆ. ಈಗ ಯಾಕೋ ನಿಮ್ಮಿಬ್ಬರು ಮದ್ವೆ ಯೋಚನೆ ನಿಮ್ಗೆ? ಹೌದಲ್ಲ ಅಪ್ಪ, ಈ ನನ್ನ ಮುದ್ದು ತಂಗಿ ಮುಖ ನೋಡಿದ್ರೆ ನೋಡಿ, ಮದ್ವೆ ಅಂದ ತಕ್ಷಣ ಯಾವ ರೀತಿ ಹೊಳಿತಾ ಇದೆ. ಹೋಗಣ್ಣ, ನಾನು ಮದ್ವೆನೇ ಮಾಡ್ಕೊಳಲ್ಲ. ಓಹೋ, ಮದುವೆ ಆಗದೆ ಕಾವಿ ಹಾಕೊಂಡು ಯಾವ್ದಾದ್ರು ಮಠಕ್ಕೆ ಹೋಗ್ತೀಯಾ? ಅಪ್ಪ ಅಮ್ಮ ನೋಡಿ ಅಣ್ಣಂದ್ರೆ ಹೇಗ್ ರೇಗಿಸ್ತಿದ್ದಾರೆ ಅಂತ. ಯಾಕೋ ಯಾಕೋ ಅವಳು ಅಷ್ಟೊಂದು ರೇಗಿಸ್ತೀಯಾ? ಕಾಲ್ ತಕ್ಕಂಗೆ ಏನಾಗ್ಬೇಕು ಅದು ಹಾಗೆ ಆಗಬೇಕು. ಏನು ಈ ನನ್ನ ಸಂಸಾರ ತುಂಬಿದ ಮನೆ ಹಾಗೆ ಇರ್ಬೇಕು. ಜೇನ್ಗೂಡು ಹೇಗೆ ಒಟ್ಟಿಗೆ ಇರುತ್ತೋ ಅದೇ ತರ ನನ್ನ ಸಂಸಾರನೂ ಕೂಡ ಜೇನ್ಗೂಡು ಹಾಗೆ ಇರ್ಬೇಕು ಅಂದ್ರೆ. ನಿಜ ಕಣೆ ಸೀತಾ, ನೀನು ಹೇಳ್ದಾಗೆ ಈ ನಮ್ಮ ಸಂಸಾರ ತುಂಬಿದ ಸಂಸಾರ. ಈ ತುಂಬಿದ ಸಂಸಾರದ ಜೇನು ಹುಳುಗಳು ಎಲ್ಲೂ ಹಾರು ಹೋಗದೆ ಜೇನುಗೂಡಿನಂತೆ ಒಗ್ಗಟ್ಟಾಗಿರ್ತವೆ ಅನ್ನೋ ನಂಬಿಕೆ ನನ್ನಲ್ಲಿದೆ ಕಣೆ, ನನ್ನಲ್ಲಿದೆ. ಹೌದಪ್ಪ, ಈ ತುಂಬಿದ ಸಂಸಾರದ ಜೇನುಗಳು ಯಾವಾಗ್ಲೂ ಎಂತ ಸಂದರ್ಭ ಬಂದ್ರು ಈ ಜೇನುಗೂಡಿನಲ್ಲಿ ಒಟ್ಟಾಗಿ ಇರ್ತವೆ. ಹೌದಪ್ಪ, ಈ ಜೇನುಗಳು ಯಾವಾಗ್ಲೂ ಬೇರೆ ಆಗದೆ ಒಟ್ಟಾಗೆ ಇರ್ತಾವಪ್ಪ. ಆಯ್ತಾಯ್ತು, ಈ ಮಾತಿನ ಬರದಲ್ಲಿ ಇವತ್ತೇನ್ ಅನ್ನೋದೇ ಮರ್ತ್ ಬಿಟ್ಟಿದ್ದೀರಾ. ಏನಮ್ಮ ಅದು? ಅಣ್ಣಂದ್ರ ನಮ್ಮ ಅಶ್ವಿನಿ ಬರ್ತಡೇನಾ? ಇಲ್ಲ ಅಮ್ಮ. ಅಶೋಕ, ಅಯ್ಯೋ ನೀವು ಹುಟ್ಟಿದ ದಿನಾಂಕನೇ ನಾನು ಮರ್ತೋಗ್ರಿ, ನೆನ್ಪು ಮಾಡ್ಕೊಳ್ರಿ. ಏನು ನನಗೂ ನೆನಪಾಗ್ತಾ ಇಲ್ಲ ಸೀತಾ. ಅಮ್ಮ ಗಾಬರಿ ಆಗ್ಬೇಡ, ಇವತ್ತು ಯಾರು ಹುಟ್ಟುಹಬ್ಬ ಇಲ್ಲ. ಇವತ್ತು ನೀವಿಬ್ರು ಮದ್ವೆ ಆಗಿರೋ 25ನೇ ವರ್ಷದ ಷಷ್ಠಿ ಇರೋದು. ಅರೆ Happy marriage day, Daddy. Happy marriage day. ಅಲ್ಲ ಅಪ್ಪ, ಇಷ್ಟು ಬೇಗ ಮರ್ತ್ರೆ ಹೇಗೆ? ಅದಕ್ಕೆ ತಾನೇ ನಾನಿವತ್ತು ಒಳ್ಳೊಳ್ಳೆ ಅಡಿಗೆ ಮಾಡಿರೋದು. ಬನ್ನಿ ಊಟ ಮಾಡೋಣ. ಹೌದಾ ಮಗಳೇ? ಆಯ್ತು, ಊಟ ಮಾಡ. ಊಟ ಮಾಡೋರಿ.
ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ಚಿನ್ನದ ಗೌರಿ ಕರುಣೆಯ ತೋರಿ, ಚಿನ್ನದ ಗೌರಿ ಕರುಣೆಯ ತೋರಿ, ಹರಸಲು ನಮ್ಮೆಲ್ಲರ ಬಂದ ಹೋಗಿದೆ. ಕಾಣದೆ ಗೌರಿ ಆತುರ ತೋರಿ, ಕಾಣದೆ ಗೌರಿ ಆತುರ ತೋರಿ, ಹುಡುಕುತ್ತ ಮಹೇಶ್ವರ ನೊಂದ ಹಾಗಿದೆ. ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ ಈ ಅನುಬಂಧ ನಮ್ಮ ಮನೆಯಲ್ಲಿ ತುಂಬಿರಲಿ ಎಂದೆಂದಿಗೂ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು. ಭಾಗ್ಯವಂತರು ನಾವೇ ಭಾಗ್ಯವಂತರು. ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಪ್ರಣಯದ ಗಂಗೆಯಲ್ಲಿ ತಾವರೆಯಾದೆ, ಜೀವದ ಜೀವ ನೀ ನನಗಾದೆ, ಜೀವದ ಜೀವ ನೀ ನನಗಾದೆ. ನಲಿಯುವ ಮಕ್ಕಳನೇ ಕಾಣಿಕೆ ತಂದೆ, ಇಂಥ ಸುದಿನವನು ನಾನೆಂದು ಕಾಣೆನು, ಇಂಥ ಸುದಿನವನು ನಾನೆಂದು ಕಾಣೆನು. ಸಂತೋಷ ಈ ಸೌಭಾಗ್ಯ ನಮ್ಮ ಬಾಳಲ್ಲಿ ತುಂಬಿರಲಿ ಎಂದೆಂದಿಗೂ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ನಗುವ ಸಂಸಾರ ಬದುಕು ಬಂಗಾರ, ನಾವೇ ಈ ಜಗದಿ ಪುಣ್ಯವಂತರು, ನಾವೇ ಈ ಜಗದಿ ಭಾಗ್ಯವಂತರು, ನಾವೇ ಈ ಜಗದಿ ಭಾಗ್ಯವಂತರು. ಸೀತಾ ಏನಾಯ್ತು ಸೀತಾ, ಏನಾಯ್ತು? ಅಮ್ಮ ಏನಾಯ್ತಮ್ಮ ಹೇಳಮ್ಮ, ಏನಾಯ್ತು ಹೇಳು. ಏನಾಯ್ತಮ್ಮ? ಅಮ್ಮ ಎದೆ ನೋಯ್ತಿದೆ. ಆನಂದ್, ಬೇಗ ಕಾರ್ ರೆಡಿ ಮಾಡಪ್ಪ, ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಬೇಡ ರೀ, ಯಾಕೆ ಲಕ್ಷಣನೇ ಕಾಣ್ತಿದೆ. ಅಮ್ಮ ಆಗಲ್ಬೇಡಪ್ಪ, ಆಗಲ್ಬೇಡ. ಏನಮ್ಮ ನೀನು? ಏನಾಗಲ್ಲಮ್ಮ. ಏನೇನೋ ಮಾತಾಡ್ತಿದೀಯ? ಸ್ವಲ್ಪ ನೀರು ತಗೋಬಾ. ತರ್ತೀನಮ್ಮ. ಹೇಳ್ಬಿಡ ಸೀತಾ, ಹೇಳ್ಬೇಡ. ಚೆನ್ನಾಗಿ ನೋಡ್ಕೊಂಡ್ರು. ಅವರು ಮದ್ವೆ ಮಾಡಿ ಆ ಥರ ಮಾತಾಡಬೇಡಮ್ಮ. ಮದ್ವೆ ನೋಡು
ಭಾಗ್ಯನ ನನಗೆ ಹಾಗೆಲ್ಲ ಮಾತಾಡ್ಬೇಡಮ್ಮ. ಅನಾಥನಾಗಿ ಬಡವಳಾಗಿ ಬೆಳೆದಿದ್ದನ್ನ ಮದುವೆ ಮಾಡ್ಕೊಂಡು ಈ ನಿಮ್ ಕುಟುಂಬಕ್ಕೆ ಕರ್ಕೊಂಡು ಬಂದು ನನಗೆ ಆಶೀರ್ವಾದವನ್ನ ಹಾಗೆ ಈ ನಮ್ಮ ಆನಂದ ಶಕ್ತಿಗೂ ಬಡ ಹೆಣ್ಣನ್ನ ತಂದು ನನ್ನ ಮಗಳಿಗೂ ಒಳ್ಳೆ ಬಡವರನ್ನ ಕಟ್ಟುವಂತ ದಾರಿ ಹೇಳ್ಕೊಂಡು ನೀವು ಹೇಗೆ ಕುಟುಂಬನ ನೋಡ್ಕೊಂಡು ಮುಂದೆನು ಈ ಕುಟುಂಬನ ನನ್ನ ಮಕ್ಕಳು ನೋಡ್ಕೊಳ್ಳೋ ಹಾಗೆ ಮಾಡ್ರಿ. ನಾನು ಈ ಮನೆ ಬೆಳಗು ಮಹಾಲಕ್ಷ್ಮಿ ಅನ್ನು ನನ್ನ ಮಗಳು ಸಹ ಮನೆ ಕಾಲಿಟ್ಟು ಮನೆ ಬೆಳಗು ಮಹಾಲಕ್ಷ್ಮಿ ಆಗ್ಬೇಕು. ಯಾವಾಗ್ಲೂ ತುಂಬಿದ ಮನೆ ಹಾಗೆ ಇರ್ಬೇಕು. ನನ್ನ ಆಸೆ. ಇದೇ ನನ್ನ ಅಮ್ಮ ನೀರು ಕುಡಿಯಮ್ಮ. ಅಮ್ಮ ನೀರು ಕುಡಿಯಮ್ಮ. ನೀರು ಕುಡಿಯಮ್ಮ. ಅಮ್ಮ ನಿನ್ನ ಆಸೆನ ಖಂಡಿತ ನೆರವೇರಿಸ್ತೀವಿ ಅಮ್ಮ. ನಾನು ನಿನ್ನ ಆಸೆನ ಖಂಡಿತವಾಗಿ ನೆರವೇರಿಸ್ತೀನಮ್ಮ. ಬಂಗಾರದಿ ಬಾಳಿದ ಈ ತುಂಬಿದ ಮನೆಯ ನಂದ ಗೋಕುಲದಂತೆ ನೋಡಿಕೊಳ್ಳುವೆವು ಅಮ್ಮ ಎಂದು ಮಾತನಿತ್ತ ಮುತ್ತಂತ ಮಕ್ಕಳು. ಈ ತಾಯಿ ಆಸೆನ ನೀವು ನಿರಾಸೆ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಇದು ನನ್ನ ಆಸೆ, ನನ್ನ ಕನಸು. ಅಮ್ಮ ನೀನು ಅಷ್ಟೇ. ನಿಮ್ಮಪ್ಪ ಯಾವ ಹುಡುಗನ ಹೋಗ್ತಾರೋ ಅವನ ಮದುವೆ ಆಗಿ ಆ ಮನೆ ಬೆಳಗು ಮಹಾಲಕ್ಷ್ಮಿ ಆಗ್ಬೇಕು. ಹಾಗಂತ ನೀವು ನನಗೆ ಭಾಷೆ ಕೊಟ್ರು. ಹಾಗಮ್ಮ ಯಾವಾಗ ಈ ಸಂಸಾರ ತುಂಬಿದ ಸಂಸಾರವಾಗಿದೆ ಅಂತ ನೋಡ್ಕೊಂಡು ಈ ಸಂಸಾರದೊಳಗೆ ಬರುವ ಜೇನುಗಳು ಗಾಳಿ ಮಳೆ ಹಬ್ಬರಗಳ ಹಲ್ಲರಿಗೆ ಹಾರದಂತೆ ನೋಡ್ಕೊಂಡು ನಿನ್ನ ಆಸೆನ ಖಂಡಿತ ನೆರವೇರಿಸ್ತೀವಮ್ಮ, ನೆರವೇರಿಸ್ತೀವಿ. ಈಗ ಸಂತೋಷ ಆಯ್ತು ರೀ. ಈಗ ಸಂತೋಷ. ನೀನು ಕೆರಳಿತು ನಗುವೆಲ್ಲ ನೋವಾಯಿತೆ ಹಾವಿದಿ ಕೆರಳಿತೆ ನಗುವೆಲ್ಲ ನೋವಾಯಿತೆ ನೂರಾರು ಆಸೆಗಳು ಚೂರಾಯಿತೆ ಬಂಗಾರ ಬದುಕು ಹಾಳಾಯಿತೆ. ನಾವೆಲ್ಲರೂ ಅನಾಥರುಗಳು ಹೋಗ್ಬೇಡಮ್ಮ. ತಂಗಿ ನೋಡಮ್ಮ, ಈ ನನ್ನ ಪ್ರೀತಿಯ ತಮ್ಮನ ಒಂದ್ಸಲ ಕಳ್ಬಿಟ್ಟು ನೋಡಮ್ಮ. ನೀವಿಲ್ದ ಮನೆ ನಮ್ಗೆ ಶೂನ್ಯನಮ್ಮ, ಶೂನ್ಯ. ಅಮ್ಮ ನೀವಿಲ್ಲ ನಾವೇ ಆಗಿರ್ಲಮ್ಮ. ಆನಂದ್, ಅಶೋಕ್, ಮುಂದಾಗ್ಬೇಕಾಗಿರೋ ಕಾರ್ಯನ ಮಾಡ್ರಪ್ಪ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ
ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿಯಿಂದ ವಂಚಿತೆ ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ ಕಣ್ಣಿಗೆ ರೆಪ್ಪೆಯಂತೆ ಜೋಪಾನ ಮಾಡುವೆ ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರಿ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಸಪ್ತಪದಿ ಸುತ್ತುವಾಗ ಹೆತ್ತವರು ಅಕ್ಷತೆಯ ಚೆಲ್ಲುವರು ಮುತ್ತೈದೆಯಾಗಿರೆಂದು ಮಗಳಿಗೆ ಮಾತ್ರ ಅಲ್ಲಿ ಹರಸುವರು ಮಗನೇನು ಪಾಪ ಮಾಡಿದ ಅವನ್ಯಾವ ಶಾಪ ಬೇಡಿದ ಅರ್ಧಾಂಗಿಯನ್ನು ಹೊತ್ತು ಏಕಾಂಗಿಯಾಗಿ ಅತ್ತು ಇವನಾಸೆ ಪ್ರೀತಿ ಸ್ವತ್ತು ಕೊಟ್ಟಾಳೋ ಶೋಕ ಮುತ್ತು ಜನುಮದ ನಾಯಕಿಯೇ ಮುಷ್ಟಿ ಮಣ್ಣಿಗೆ ಋಣಮುಕ್ತಳಾಗಿ ಹಾರಿ ಹೋದ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ